ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಟಾಕ್ಟ್ ಇನ್ಫಾರ್ಮೇಶನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತೆ ಮೈ ಫೇಸ್ಬುಕ್ ಪೇಜ್ಗೆ. ಇವತ್ತಿನ ವಿಡಿಯೋದಲ್ಲಿ ಮಾಶಿ ಫರ್ಗ್ಯೂಸನ್ ಟ್ರಾಕ್ಟರ್ ವಿತ್ ಟ್ರೈಲರ್, ಕಲ್ಟಿವೇಟರ್, ರೂಟಾವೇಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ. ಈ ಗಾಡಿ ಮಾಡೆಲ್ 2007 ಮಾಡೆಲ್. ಈ ಗಾಡಿ ಓನರ್ ಫಸ್ಟ್ ಪಾರ್ಟಿ, ತಗೋನರ್ ಮಾತ್ರ ಸೆಕೆಂಡ್ ಪಾರ್ಟಿ ಆಗ್ತಿದೆ. ಇಂಜನ್ ಟೈರ್ ಬಟನ್ಸ್ ಫ್ರಂಟ್ ಅಂಡ್ ಬ್ಯಾಕ್ 90% ಬಟನ್ಸ್ ಆದ್ರೆ ಇದಾವೆ. ಟ್ರೈಲರ್ ಕೂಡ ಕಂಡೀಷನ್ ಆಗಿದೆ. ಹೊಸ ಟ್ರೈಲರ್ ಅಂತ ಹೇಳ್ತವ್ರು ಫ್ರೆಂಡ್ಸ್. ಟ್ರಾಲಿ ಆದ್ರೆ ಹೊಸ ಟ್ರಾಲಿ ಅಂತ ಹೇಳ್ತವ್ರು. 39 HP ಹಾರ್ಸ್ ಪರ್ ಗಾಡಿ. ನಾರ್ಮಲ್ ಸ್ಟೀರಿಂಗ್, ಡ್ರೈ ಬ್ರೇಕ್ಸ್, ಒನೆ ಬ್ರೇಕ್ಸ್ ಆದ್ರೆ. ಹಾವೇರಿ ಲೊಕೇಶನ್ ಆದ್ರೆ ಗಾಡಿ ಮಾರಾಟಕ್ಕಿದೆ. ಗಾಡಿ ಮಾರಾಟಕ್ಕಿದೆ. ರೂಟಾವೇಟರ್, ಕಲ್ಟಿವೇಟರ್ ಕೂಡ ಕಂಡೀಷನ್ ಆಗಿ ಇದೆ ಅಂತ ಹೇಳ್ತವ್ರೆ. 4,40,000 ಹೇಳ್ತಾರೆ ಪ್ರೈಸ್. 4,40,000 ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡಕ್ ಹೋಗ್ಬೇಡಿ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಆಗುತ್ತಂತ ಹೇಳ್ತವ್ರೆ. ಓನರ್ ನಂಬರ್ ಕೆಲ ಟೈಟಲ್ನಾಗ ಕೊಟ್ಟಿರ್ತೀನಿ, ನಿಮ್ ಗಾಡಿ ಬೇಕಾದ್ರೆ ಕಾಂಟ್ಯಾಕ್ಟ್ ಆಗಿ. ಟೈಮ್ ಪಾಸ್ ಕಾಲ್ಸ್ ಮಾಡಕ್ ಹೋಗ್ಬೇಡಿ. ಗಾಡಿ ಸೇಲ್ ಆಗಿದ್ರೆ ನಂಬರ್ ತೆಗಿತೀನಿ, ಅವಾಗ ಗಾಡಿ ಸೇಲ್ ಅದ ಹಾಗೆ ನೋಡಿರಿ ಫ್ರೆಂಡ್ಸ್. ಈ ವಿಡಿಯೋ ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.